ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಮತ್ತೊಮ್ಮೆ ಎಲ್ರಿಗೂ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸಿಂಪಲ್ ಗೃಹಿಣಿ ಇಂದು. ಇವತ್ತು ಒಂದು ಪುಟ್ಟ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಮದುವೆಗೆ ಅಂತ ಹೇಳಿ ಹೋಗೋದಿತ್ತು, ಸೊ ಮದುವೆಗೆ ಅಂತ ರೆಡಿ ಆಗಿದ್ದೀನಿ. ನಾನು ಉಟ್ಕೊಂಡಿದ್ದೀನಲ್ಲ, ಈ ಸೀರೆ ಬಂದು 10 ವರ್ಷ ಅಂತೂ ಆಗಿದೆ, ಮಿನಿಮಮ್ 10 ಇಯರ್ಸ್ ಆಗಿದೆ. ಈ ಸೀರೆನ ಅಮ್ಮ ಕೊಡಿಸಿದ್ದು, ನನಗೊಂದು ನನ್ನ ತಂಗಿಗೊಂದು ಅಂಥೇಳಿ ಇಬ್ರಿಗೂ ಒಂದೇ ಥರ ಡಿಸೈನು, ಬಟ್ ಕಲರ್ ಚೇಂಜ್. ನಂದು ಕ್ರೀಮ್ ಮತ್ತು ಬ್ರೌನ್ ಕಲರ್ ಬಾರ್ಡ್ರ್ ಕಾಂಬಿನೇಷನ್ ಇದ್ದರೆ, ಅವಳದು ಸ್ಕೈ ಬ್ಲೂ ಮತ್ತು ಬ್ರೌನ್ ಕಲರ್ ಬಾರ್ಡರ್ ಸೇಮ್ ಇದೇ ಥರನೇ, ಅದು ಕೂಡ ಕಲರ್ ಕಾಂಬಿನೇಷನ್. ಅಂದರೆ ಸ್ವಲ್ಪ ಇದು ನನ್ನ ಕ್ರೀಮು, ಅವಳದು ಬ್ಲೂ ಕಲರ್, ಈ ಥರ ತೊಗೊಂಡಿದ್ದು. ಉಟ್ಕೊಂಡೇ ಇರಲಿಲ್ಲ, ಸುಮಾರು ರೇರ್ ನಾನು ಸೀರೆನ ಉಟ್ಕೊಳ್ಳೋದು. ಈ ಥರ ಯಾವುದಾದ್ರು ಫ್ಯಾಮಿಲಿ ಫಂಕ್ಷನ್ ಅಂದರೆ ಮದುವೆ ಯಾವುದಾದ್ರೂ ಇತ್ತು, ಸೊ ಆ ಥರ ಇದ್ದಾಗ, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋದಿತ್ತು ಅಂತಂದಾಗ, ಅಂಥ ಟೈಮಲ್ಲಿ ಮಾತ್ರ ಸೀರೆನ ವೇರ್ ಮಾಡ್ತೀನಿ ನಾನು. ಸೊ ಸಿಂಪಲ್ಲಾಗಿ ಈ ಸೀರೆನ ಉಟ್ಕೊಂಡಿದ್ದೀನಿ ನೋಡಿ. ಈ ಥರ ವೆಲ್ವೆಟ್ ಬ್ಲೌಸ್ ಹೊಲ್ಸ್ಕೊಂಬಿಟ್ರೆ ಸೀರೆ ಬಾರ್ಡ್ರಿಗೆ ಮ್ಯಾಚ್ ಆಗೋ ಥರ ಕಾಂಬಿನೇಷನ್ ಯಾವ ಸೀರೆಗಾದರೂ ಹಾಕೊಬೋದು. ಈಗ ಮೆರೂನ್ ಕಲರ್ ಅಂತಂದರೆ, ಈಗ ರೇಷ್ಮೆ ಸೀರೆಗೆಲ್ಲ ನೋಡಿ, ಮದುವೆ ಆಗೋ ಟೈಮಲ್ಲಿ ಸಣ್ಣ ಇರ್ತೀವಿ, ಬ್ಲೌಸ್ ಎಲ್ಲ ಸೈಜ್ ಆಮೇಲೆ ಚೇಂಜ್ ಆಗುತ್ತೆ. ಮದುವೆ ಆಗಿ ಮಕ್ಕಳಾದಮೇಲೆ ಸ್ವಲ್ಪ ದಪ್ಪ ಆಗಿಬಿಡ್ತೀವಿ, ವೆಯ್ಟ್ ಗೇನ್ ಆಗುತ್ತೆ. ರೇಷ್ಮೆ ಸೀರೆದು ಬ್ಲೌಸ್ಗಳು ಆಗೋದಿಲ್ಲ. ಅಂಥ ಟೈಮಲ್ಲಿ ಸ್ವಲ್ಪ ಈ ಥರ ಟ್ರೆಂಡಿ ಆಗಿರೋದು ಬ್ಲೌಸ್ ಪೀಸ್ ಡಿಸೈನ್ಸ್ ಎಲ್ಲ ಬರ್ತಾ ಇರುತ್ತಲ್ಲ, ಸೊ ತೊಗೊಂಡು ಒಂದೆರಡು ಜೊತೆ ಹೊಲ್ಸಿ ಇಟ್ಕೊಂಬಿಟ್ರೆ ಯಾವ ಸೀರೆಗಾದರೂ ಮ್ಯಾಚ್ ಮಾಡಿ ಹಾಕೋತಾ ಇರ್ಬೋದು. ಸೊ ಚೆನ್ನಾಗಿರುತ್ತೆ. ನನ್ನ ಹತ್ರ ಇದೊಂದು ಕಲರ್ ಇದೆ ಮತ್ತು ಬ್ಲ್ಯಾಕ್ ಕಲರು, 2 ಕಲರು ಸದ್ಯಕ್ಕೆ ಹೊಲ್ಸ್ಕೊಂಡಿರೋದು. ನನ್ನ ತಂಗಿನೇ ನನಗೆ ಬಟ್ಟೆ ಎಲ್ಲ ಸ್ಟಿಚ್ ಮಾಡಿಕೊಡೋದು, ನಾನು ಬೇರೆ ಕಡೆಯಲ್ಲಿ ಹೊಲ್ಸ್ಕೊಡಲ್ಲ. ಸೊ ಮದುವೆಗೆ ಬಂದ್ವಿ, ಅಲ್ಲಿ ನನಗೇನು ಬ್ಲಾಗ್ ಮಾಡೋ ಐಡಿಯಾ ಇರಲಿಲ್ಲ. ಊಟಕ್ಕೆ ಅಂತೇಳಿ ಕೂತಿದ್ದೀವಿ ಇವಾಗ. ನಾನು ವಿಡಿಯೋ ಶೂಟ್ ಮಾಡ್ಕೊತಾ ಇದ್ದೆ ಊಟ ಮಾಡಬೇಕಾದ್ರೆ. ಅಂದರೆ ಚೆನ್ನಾಗಿರುತ್ತಲ್ವ, ಈ ಬಾಳೆ ಎಲೆ ಮೇಲೆ ಊಟನ ಬಡಿಸ್ತಾ ಇರ್ತಾರಲ್ಲ. ಸೊ ಫ್ರೆಂಡ್ಸ್, ಒಂದು ಬೆನಿಫಿಟ್ಸ್ ಹೇಳ್ತೀನಿ ನೋಡಿ. ಈ ಬಾಳೆ ಎಲೆಯಲ್ಲಿ ಊಟ ಮಾಡೋದ್ರಿಂದ ಸಾಕಷ್ಟು ಆರೋಗ್ಯಕರ ಲಾಭಗಳಿದೆ. ಅದರಲ್ಲಿ ಮುಖ್ಯವಾಗಿ ಆಹಾರದಲ್ಲಿರೋಂಥ ಒಳ್ಳೆಯ ವಿಟಮಿನ್ಸ್ ಆಗಿರ್ಬೋದು, ಸೊ ಅದೆಲ್ಲ ನಮ್ಮ ದೇಹಕ್ಕೆ ಚೆನ್ನಾಗಿ ಸೇರುತ್ತೆ ಅಂತ ಹೇಳ್ಬೋದು. ಮತ್ತು ಆ ಒಂದು ಆಹಾರದ ರುಚಿ ಅನ್ನೋದು ಕೂಡ ಹೆಚ್ಚಾಗುತ್ತೆ. ಬಾಳೆ ಎಲೆ ಊಟ ಅಂತಂದರೆ ಸಾಕಷ್ಟು ಜನರಿಗೆ ಇಷ್ಟ, ನನಗೂ ಕೂಡ ಇಷ್ಟ. ಊಟ ಎಲ್ಲ ಮಾಡಿದ್ದಾಯಿತು, ಇಲ್ಲಿ ಕೂತಿದ್ವಿ ರಿಸೆಪ್ಷನ್ ನೋಡ್ತಾ. ಸೊ ನನ್ನ ತಂಗಿ ಇವಳು ನೋಡಿರ್ತೀರ, ತುಂಬ ದಿನ ಆಗಿತ್ತು ವ್ಲಾಗಲ್ಲಿ ಇವಳನ್ನು ತೋರಿಸಿ. ಸೊ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ನನ್ನ ದೊಡ್ಡ ಮಗ, ನಮ್ಮಮ್ಮ, ನಮ್ಮಪ್ಪ, ಸೊ ನಮ್ಮ ಯೋಹಿತ ಚಿರಾಯು ಇಬ್ಬರು ಸೇರಿಬಿಟ್ರೆ ತುಂಬಾ ತೀಟೆ ಮಾಡ್ತಾರೆ. ಅದೇ ಚಿನ್ಮಯ್ ಯೋಹಿತ ಇದ್ದರೆ ಆಲ್ಮೋಸ್ಟ್ ಅಲ್ಲಿ ಕಂಟ್ರೋಲ್ ಮಾಡ್ತೀನಿ. ಇವರಿಬ್ಬರು ನೋಡಿ, ಅವರಿಬ್ರಿಗೆ ಏಜ್ ಮ್ಯಾಚ್ ಆಗುತ್ತಲ್ಲ. ಸೊ ಇವನಿಗಿಂತ ನಮ್ಮ ಚಿರಾಯು 2 ವರ್ಷ ದೊಡ್ಡವನು. ಸೊ ನನ್ನ ತಂಗಿ ಮಗ ಇವನು. ಇಬ್ಬರು ಸಿಕ್ಕಾಪಟ್ಟೆ ತೀಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದು ಹಂತದವರೆಗೂ ಕಂಟ್ರೋಲ್ ಮಾಡಿದ್ವಿ. ಸೊ ಆಮೇಲೆ ಯಾವಾಗಪ್ಪ ಹೊರಡ್ತೀವಿ ಅಲ್ಲಿಂದ ಅನ್ನೋ ಥರ ಮಾಡಿದರು ನಮ್ಮ ಮಕ್ಕಳು. ಸೊ ಅಷ್ಟು ತೀಟೆ ಮಾಡ್ತಾರೆ, ಮಕ್ಕಳಂದರೆ ಕಾಮನ್ ಅಲ್ವಾ. ಸೊ ಇದು ನೆಕ್ಸ್ಟ್ ಡೇ ಮದುವೆ ಎಲ್ಲ ಮುಗಿಸ್ಕೊಂಬಂದಿದ್ದಾಯಿತು. ಸೊ ನೆಕ್ಸ್ಟ್ ಡೇ ಏನು ಶೇರ್ ಮಾಡ್ತಾಯಿದ್ದೀನಿ ಅಂತಂದರೆ ವ್ಲಾಗಲ್ಲಿ, ಎಸ್ ಇದು ಇಂಪಾರ್ಟೆಂಟ್. ಈ ಮಕ್ಕಳಿದ್ದಾರೆ ಅಥವಾ ನಿಮಗಾಗಿರ್ಬೋದು, ಶೀತ ಸಂಬಂಧಿತ ತೊಂದರೆ ಜಾಸ್ತಿ ಆಗುತ್ತೆ. ಈ ಬೆಳಗ್ಗೆ ಹೊತ್ತು ಎದ್ದು ಅರ್ಲಿ ಮಾರ್ನಿಂಗ್ ಎದ್ದು ತಣ್ಣೀರನ್ನು ಮುಟ್ಟಿದ ತಕ್ಷಣ ನಂಗೆ ಶೀತ ಆಗುತ್ತೆ, ಹಿಂದೆ ಸೀನ್ ಬರ್ತಾನೇ ಇರುತ್ತೆ. ಅಥವಾ ನನ್ನ ಮಕ್ಕಳಿಗೆ ಶೀತ ಸಂಬಂಧಿತ ತೊಂದರೆ ಜಾಸ್ತಿ ಆಗ್ತಾ ಇರುತ್ತಲ್ಲಪ್ಪ, ಒಂಚೂರು ಓಡಿದರೆ ಒಳ್ಳೆ ಗಸೆ ಥರ ಕೆಮ್ಮು ಬರ್ತಾ ಇರುತ್ತೆ. ಈ ಥರ ಶೀತ ಸಂಬಂಧಿತ ತೊಂದರೆ ಇರೋವಂಥ ಮಕ್ಕಳಿಗಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಈ ಲವಂಗ ಮತ್ತು ಒಣಶುಂಠಿ ಇದನ್ನು ಚೆನ್ನಾಗಿ ಒಂದು 5 ನಿಮಿಷಗಳ ಕಾಲ ಈ ಥರ ತವ ಮೇಲೆ ಅಥವಾ ಬಾಣಲೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನು. ಅಂದರೆ ಸ್ವಲ್ಪ ಕಲರ್ ಲೈಟಾಗಿ ಚೇಂಜ್ ಆಗುತ್ತೆ. ನೀವು ಮುಟ್ಟಿದ್ರೆ ನಿಮಗೆ ಒಂಥರ ಬಿಸಿ ಬಿಸಿ ಫೀಲ್ ಆಗುತ್ತೆ. ಲವಂಗ ಆಗಿರ್ಬೋದು, ಒಣಶುಂಠಿ ಆಗಿರ್ಬೋದು, ಇದನ್ನೆಲ್ಲ ನೀವು ಬಳಸೋದ್ರಿಂದ ನಿಮಗೆ ಸೈಡ್ ಎಫೆಕ್ಟ್ಸ್ ಮನೆಮದ್ದಿಂದ ತುಂಬಾ ಕಡಿಮೆ, ಮತ್ತು ರಿಸಲ್ಟ್ ಇದು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಸೊ ನಿಮ್ಮ ಮಕ್ಳಿಗೆ ಆವಾಗವಾಗ ಕೋಲ್ಡ್ ಆಗುತ್ತೆ, ಕಫ ಕಟ್ಟುತ್ತೆ, ಈ ನೆಬುಲೈಸರು, ಸೊ ಇದನ್ನೆಲ್ಲ ಹಾಕ್ಸೋ ಬದಲು ನೀವು ಬೆಟರು ಈ ಒಂದು ರೆಮಿಡಿನ ಕೋಲ್ಡ್ ಟೈಮ್ ಬಂದಾಗ, ಸೊ ನೀವು
6 ತಿಂಗಳಿಗೊಂದು ಸತಿ ಅಥವಾ ವರ್ಷಕ್ಕೊಂದು ಸತಿ 1 ತಿಂಗಳುಗಳ ಕಾಲ 1 ಸ್ಪೂನ್ ಕೊಟ್ಟು ನೋಡಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಇದನ್ನು ಅವಾಗವಾಗ ಮಾಡಿಟ್ಕೊಂಡಿರ್ತೀನಿ. ಸೊ ನನ್ನ ದೊಡ್ಡ ಮಗನಿಗೆ ಸ್ವಲ್ಪ ಶೀತ ಆಗ್ತಾ ಇರುತ್ತೆ ಅವಾಗವಾಗ. ಸೊ ಅವನಿಗೆ ಈ ಒಂದು ರೆಮಿಡಿ ಕೊಟ್ಟರೆ ಸಾಕು, ಸರಿ ಆಗುತ್ತೆ. ಸುಮಾರು ದಿನಗಳ ಕಾಲ ಆ ರಿಸಲ್ಟ್ ಕೂಡ ಹಾಗೆ ಉಳ್ಕೊಳ್ಳುತ್ತೆ. ಇವಾಗ ಒಣಶುಂಠಿ ಮತ್ತು ಲವಂಗ ಎರಡನ್ನೂ ಏನು ಮಾಡಿದ್ದೀನಿ ಅಂದರೆ ಹುರ್ಕೊಂಡ್ಮೇಲೆ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಫೈನ್ ಪೌಡರ್ನ ಮಾಡ್ಕೊಂಡಿದ್ದೀನಿ. ಈ ಪೌಡರ್ನ ಒಂದು ಏರ್ಟೈಟ್ ಬಾಕ್ಸ್ ಕಂಟೈನರ್ನ ಒಳಗಡೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು. ಸೊ ಸುಮಾರು ದಿನಗಳ ಕಾಲ, ಒಂದು 15 ದಿನಗಳ ಕಾಲ ಅಂತೂ ಬಂದೇ ಬರುತ್ತೆ. ಇದು ಏನಿಲ್ಲ ಫ್ರೆಂಡ್ಸ್, ಇದ್ರ ಜೊತೆಗೆ 1 ಸ್ಪೂನ್ ಜೇನುತುಪ್ಪ ತೊಗೊಳ್ಳಿ. ಯಾವುದಾದ್ರು ಒಂದು ಬೌಲ್ ತೊಗೊಂಡು ಅದರಲ್ಲಿ ಜೇನುತುಪ್ಪ ತೊಗೊಂಡು ಜೇನುತುಪ್ಪದ ಜೊತೆಗೆ ಈ ಪೌಡರ್ನು ಕೂಡ ಸೇರಿಸಿ ಸೊ ಮಿಕ್ಸ್ ಮಾಡ್ಕೋಬೇಕು. ಅದು ಒಂದು ರೀತಿ ಲೇಹ್ಯದ ಥರ ಆಗುತ್ತೆ. ಸೊ ಅದನ್ನು ಪ್ರತಿದಿನ ಖಾಲಿ ಹೊಟ್ಟೆಗೆ, ಅಂದರೆ ತಿಂಡಿ ತಿನ್ನೋಕ್ಕಿಂತ ಮುಂಚೆನೇ ಬ್ರಷ್ ಎಲ್ಲ ಮಾಡಿದ್ದೆಲ್ಲ ಆದಮೇಲೆ ಮಕ್ಕಳಿಗೆ 1 ಸ್ಪೂನ್, ದೊಡ್ಡವರು ಕೂಡ ಅಷ್ಟೇ 1 ಸ್ಪೂನ್ ತೊಗೋಬೋದು. ಮಕ್ಕಳು ಅಂತಂದರೆ 3 ವರ್ಷ ಮೇಲ್ಪಟ್ಟಂಥ ಮಕ್ಕಳು ಅಂತ ಅಂದ್ಕೊಳ್ಳಿ. ಸೊ 1 ಸ್ಪೂನ್ ಪ್ರತಿದಿನ ಇದನ್ನು ಸೇವಿಸ್ತಾ ಬಂದರೆ ರಿಸಲ್ಟ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆಮೇಲೆ ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರ. ಈ ಯೂಟ್ಯೂಬಲ್ಲಿ ಏನು ಗೊತ್ತಾ, ನಾವೆಷ್ಟೋ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸ್ನ ಮಾಡಿ ಹಾಕಿರ್ತೀವಿ, ಸಜೆಷನ್ನೇ ಹೋಗಲ್ಲ, ಯಾವಾಗಲೂ ಹೋಗುತ್ತೆ, ಯಾವಾಗಲೂ ರೀಚ್ ಆಗುತ್ತೆ. ಸೊ ನಾನು ನಿಮ್ಮ ಹತ್ರ ಕೇಳೋದು, ನನ್ನ ವಿಡಿಯೋ ರೀಚ್ ಆಗಿಲ್ಲ, ಹೋಗಲಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ನಿಮಗೆ ಯಾರಾದರೂ ಫ್ರೆಂಡ್ಸು, ಫ್ಯಾಮಿಲಿ ಅಥವಾ ರಿಲೇಟಿವ್ಸಲ್ಲಿ ಮಕ್ಕಳಿಗಾಗಿರ್ಬೋದು ಎಷ್ಟು ಸಫರ್ ಪಡ್ತಿರ್ತಾರೆ ಈ ಕೋಲ್ಡ್ ಅನ್ನೋ ಒಂದು ಸಮಸ್ಯೆಯಿಂದ, ಶೀತ ಆಗಿಬಿಟ್ಟಿರುತ್ತೆ, ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಯೂಸ್ ಆದರೆ, ಅದರಿಂದ ಅವ್ರಿಗೆ ಹೆಲ್ತ್ ಸರಿ ಆದರೆ ಆ ಒಂದು ಏನು ಕ್ರೆಡಿಟ್ ಅನ್ನೋದಕ್ಕಿಂತ ಏನು ಹೇಳೋದು, ಆ ಒಂದು ಪುಣ್ಯದ ಫಲ ನಿಮಗೂ ಕೂಡ ಸಿಕ್ಕಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದನ್ನು ನಾನಿವಾಗ ನನ್ನ ಮಗನಿಗೆ ಕೊಟ್ಟು ತೋರಿಸ್ತೀನಿ ನೋಡಿ. ಸೊ ಲಾಸ್ಟ್ ಇಯರ್ ಕೂಡ ಈ ಒಂದು ರೆಮಿಡಿನ ನಾನು ಅವಾಗವಾಗ ಮಾಡ್ತಿರ್ತೀನಿ. ನನ್ನ ಮಕ್ಕಳಿಗೆ ಒಂದು 6 ತಿಂಗಳಿಗೆ ಒಂದು ಸತಿ, ಇಲ್ಲಾಂದರೆ ವರ್ಷಕ್ಕೊಂದು ಸತಿ ಈ ಒಂದು ರೆಮಿಡಿನ ಕೊಟ್ಬಿಡ್ತೀನಿ. ಕೆಲವೊಮ್ಮೆ ನೋಡಿ, ಈಗ ಮದುವೆಗೆ ಹೋಗಿದ್ವಿ, ಕೆಲವೊಂದು ಫಂಕ್ಷನ್ಸ್ಗೆ ಹೋಗಿರ್ತೀವಿ. ಸೊ ಅಲ್ಲಿ ಐಸ್ ಕ್ರೀಮ್ಸು ಈ ಥರದನ್ನೆಲ್ಲ ಕೆಲವೊಂದು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಮಕ್ಕಳಿಗೆ. ಸೊ ತಿನ್ನೋಕ್ಕೆ ಇಷ್ಟಪಡ್ತಾರೆ, ತಿಂತಾರೆ. ಆ ಥರ ತಿಂದಿದ ತಕ್ಷಣ ಹುಷಾರು ತಪ್ಪೋದಿರುತ್ತಲ್ಲ, ಸೊ ಅದು ನಿಜವಾಗ್ಲೂ ಪ್ರಿವೆಂಟ್ ಆಗುತ್ತೆ. ಸೊ ಕಡಿಮೆ ಆಗ್ತಾ ಬರುತ್ತೆ. ನನ್ನ ಮಕ್ಕಳಿಗೆ ಈ ಒಂದು ಬೆನಿಫಿಟ್ ನಾನು ಕಂಡುಕೊಂಡಿದ್ದೀನಿ. ಈ ಒಂದು ಮನೆ ಮದ್ದಿನಿಂದ ಸಿಕ್ಕಿರೋಂಥ ಬೆನಿಫಿಟ್ ಅದು. ಸೊ ಅದು ಎಲ್ರಿಗೂ ಸಿಗಬೇಕು ಅನ್ನೋದು ನನ್ನೊಂದು ಆಶಯ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ. ಮತ್ತು ಈ ರೆಮಿಡಿ ತಿಂತಾನೆ ನಿಮಗೆ ಒಂದು ರೀತಿ ಈ ಗಂಟ್ಲಲ್ಲೆಲ್ಲ ಹೆಂಗಂದರೆ ಒಂಥರ ವಾರ್ಮ್ ಫೀಲ್ ಆಗುತ್ತೆ, ಬಿಸಿ ಬಿಸಿ ಫೀಲ್ ಆಗುತ್ತೆ, ಕಿವಿಯೆಲ್ಲ ಒಂಥರ ಬೆಚ್ಚಗಾಗುತ್ತೆ. ಹೇಳಿದ್ನಲ್ಲ, ಶೀತ ಸಂಬಂಧಿತ ತೊಂದರೆಗೆ ಸೂಪರ್ ರಿಸಲ್ಟ್ ಕೊಡುತ್ತೆ. ಚೆನ್ನಾಗಿ ನೀರನ್ನು ಕುಡಿಬೇಕಷ್ಟೆ. ಸ್ವಲ್ಪ ಉಷ್ಣ ಆಗುತ್ತೆ ಹಾಗೆ ಹೀಗೆ ಅನ್ನೋರು ಚೆನ್ನಾಗಿ ನೀರನ್ನು ಕುಡೀರಿ. ಸೊ ಇವತ್ತಿನ ವ್ಲಾಗಲ್ಲಿ ಒಂದು ಮನೆ ಮದ್ದಿನ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದೀನಿ. ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಗೆ ಈ ಮಾಹಿತಿ ವ್ಲಾಗ್ ಇಷ್ಟ ಆಗಿದ್ರೆ, ಶೇರ್ ಮಾಡಬೇಕು ಅನಿಸಿದ್ರೆ ಶೇರ್ ಮಾಡಿ. ಸೊ ಫ್ರೆಂಡ್ಸ್ ನೋಡಿ, ನಮ್ಮ ರೂಮಿಂದ ಈ ವಿಂಡೋದು ಮೆಶ್ ತೆಗೆದ್ರೆ ಎಷ್ಟೊಳ್ಳೆ ವ್ಯೂ ಇದೆ. ಖುಷಿ ಅಂತ ಅನಿಸುತ್ತೆ. ಒಂದೊಂದು ಸಲ ಈ ಪುಟ್ಟ ಪಕ್ಷಿಗಳು ಅದನ್ನೆಲ್ಲ ನೋಡ್ತಾ ಕೂತಿರ್ತೀವಿ ನಾನು ನನ್ನ ಮಕ್ಕಳು. ಕಾಮನ್ ಬಿಲ್ ಕೂಡ ಬಂದಿತ್ತು. ಸೊ ಅದನ್ನು ಕೂಡ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂಥೇಳಿ ಖುಷಿ ಆಯಿತು. ನಮ್ಮ ಪ್ರಕೃತಿ ನೋಡ್ತಿದ್ರೆ ಎಷ್ಟು ನೆಮ್ಮದಿ ಅನ್ನೋದು ಸಿಗುತ್ತೆ ಅಲ್ವಾ. ಐ ಹೋಪ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಇವತ್ತಿನ ಈ ವ್ಲಾಗನ್ನು ಇಲ್ಲೇ ಮುಗಿಸೋದಕ್ಕಿಂತ ಮೊದಲು ನಾನು ಲಾಸ್ಟ್ ಒಂದು ವಿಡಿಯೋನ ಶೇರ್ ಮಾಡಿದ್ದೆ ಸ್ಕಿನ್ ಕೇರ್ ಬಗ್ಗೆ. ಚೆನ್ನಾಗಿ ಸ್ಕಿನ್ನೆಲ್ಲ ಗ್ಲೋ ಆಗುತ್ತೆ ಫ್ರೆಂಡ್ಸ್. ಆ ಒಂದು 2 ಫೇಸ್ ಪ್ಯಾಕ್ಗಳನ್ನ ಶೇರ್ ಮಾಡಿದ್ದೀನಿ. ಸೊ ಅದನ್ನು ನೀವು ಬೇಕಿದ್ರೂ ನೋಡಿಲ್ಲ ಅಂದರೆ ನೋಡಿ, ಆ ವಿಡಿಯೋನ ಇವಾಗ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ. ಸೊ ನೀವು ಕ್ಲಿಕ್ ಮಾಡಿದರೆ ಸಾಕು, ಆ ವಿಡಿಯೋ ಓಪನ್ ಆಗುತ್ತೆ. ಸೊ ಫ್ರೆಂಡ್ಸ್, ಮುಂದಿನ ಒಂದು ಮಾಹಿತಿಯ ಯಾವುದಾದ್ರು ಒಳ್ಳೆ ವಿಡಿಯೋದೊಂದಿಗೆ, ವ್ಲಾಗ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಇರೋದೊಂದೇ ಜೀವನ, ಹೊಟ್ಟೆ ತುಂಬ ಊಟ ಮಾಡಿ, ಕಣ್ತುಂಬ ನಿದ್ದೆ ಮಾಡಿ, ಮುದ್ದು ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮನ್ನು ನೀವು ಪ್ರೀತಿಸಿ. ಆಂತರಿಕ ಸೌಂದರ್ಯ ಅನ್ನೋದು ತುಂಬಾ ಮುಖ್ಯ. ಔಟ್ಲುಕ್ ಈಸ್ ನಾಟ್ ಇಂಪಾರ್ಟೆಂಟ್. ಹೊರಗಿನ ಸೌಂದರ್ಯಕ್ಕಿಂತ ಮನಸ್ಸಿನ ಸೌಂದರ್ಯ ತುಂಬ ಮುಖ್ಯ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.